ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಮೈ ಚಾನಲ್. ನಾನು ನಿಮ್ಮ ಅರ್ಚನಾ ಕೋರಿ. ಇವತ್ತಿನ ಟಾಪಿಕ್ ಏನಂತ ನೋಡೋಣ. ಏನಂದರೆ ಚಿಕ್ಕ ಮಕ್ಕಳಿಗೆ 5 ಮಂತ್ ಒಳಗಿನೋ ಇಲ್ಲಾಂದರೆ 1 ವರ್ಷದ ಒಳಗಿನ ಮಕ್ಕಳಿಗೆ ಸ್ವಲ್ಪ ಕೋಲ್ಡ್ ಆಗಲಿ ಮಳೆ ಆಗಲಿ ಸ್ವಲ್ಪ ಆದರೆ ಎದೆಯಲ್ಲಿ ಗೊರಗೊರ ಅಂತ ಶಬ್ದ ಬರ್ತಾ ಇರುತ್ತೆ. ಈ ಗೊರಗೊರ ಅಂತ ಶಬ್ದ ಯಾಕೆ ಬರುತ್ತೆ ಅಂದರೆ ಸ್ವಲ್ಪ ಮಗುಗೆ ಕೋಲ್ಡ್ ಆದಾಗ ಉಸಿರಾಡೋಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇದಕ್ಕೆ ನಾವು ಮನೆಯಲ್ಲಿ ಯಾವ ರೀತಿ ಹೋಮ್ ರೆಮಿಡಿ ಮಾಡೋದು ಅಂತ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋ ಹಾಕ್ತೀನಿ, ಅವೆಲ್ಲನೂ ಕೂಡ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ಇವಾಗ ಹೋಮ್ ರೆಮಿಡಿ ನೋಡೋಣ ಬನ್ನಿ, ಯಾವ ರೀತಿ ಮಾಡೋದು ಅಂತ. ನಾನಿಲ್ಲಿ ಮೊದಲನೇದಾಗಿ ಏನು ತೊಗೊಂಡಿದ್ದೀನಿ ಅಂದರೆ ಸ್ವಲ್ಪ ಜಿಂಜರ್ ಅಲ್ಲಾನ್ ಸ್ವಲ್ಪ ತೊಗೊಂಡಿದ್ದೀನಿ. ನಂತರ ಒಂದು 3 ಎಸಳು ಬೆಳ್ಳುಳ್ಳಿ, ನಂತರ ಓಂ ಕಾಳು. ನೋಡಿ ಇನ್ನೊಂದು ಸಲ, ಈ 3 ನಮಗೆ ಇಂಪಾರ್ಟೆಂಟ್ ಬೇಕೇ ಬೇಕು. 1 ಗ್ಲಾಸು ನೀರು, 1 ಗ್ಲಾಸ್ ನೀರಿಗೆ ಅವೇ 3 ವಸ್ತುನು ನಾವಿವಾಗ ಹಾಕಬೇಕು. 1 ಗ್ಲಾಸ್ ವಾಟರ್ಗೆ ಇವನ್ 3ನೂ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಬಾಯ್ಲ್ ಆಗಿ ಏನಾಗಬೇಕಂದ್ರೆ 2 ಸ್ಪೂನ್ ವಾಟರ್ ಆಗಬೇಕು. ನೋಡಿ ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಫೈನಲಿ ಯಾವ ರೀತಿ ಬರುತ್ತೆ ಅಂತ ನೀವೇ ನೋಡ್ಬೋದು, ಗೊತ್ತಾಗುತ್ತೆ. ಕಲರ್ ಕೂಡ ಎಲ್ಲ ಚೇಂಜ್ ಆಗುತ್ತೆ. ನೋಡಿ ಫೈನಲ್ ಆಗಿ 1 ಗ್ಲಾಸ್ ನೀರಿದ್ದು 2 ಸ್ಪೂನ್ ನೀರಾಗಿದೆ. ಕಲರ್ ಕೂಡ ಚೇಂಜ್ ಆಗಿದೆ. ನಾವು ನೀರಷ್ಟೇ ಸಪ್ರೇಟ್ ಆಗಿ ತಗೊಂಡ್ಬಿಟ್ಟು ಇಲ್ಲಿ ನೈಟ್ 1 ಸ್ಪೂನ್ ಅಂದರೆ ಈ ರೀತಿ ನೋಡಿ ಕಪ್ ಇರುತ್ತೆ. ಅಂದರೆ ಇವಾಗ ಹಾಸ್ಪಿಟಲ್ ಎಲ್ಲ ಕೊಟ್ಟಿರ್ತಾರಲ್ಲ 5 ml 10 ml ಎಷ್ಟು ಹಾಕಬೇಕು ಅಂತ ಹೇಳಿರ್ತಾರೆ. 5 ಮಂತ್ ಆದರೆ ನೋಡಿ 5 ml, ಅದಕ್ಕಿಂತ ಜಾಸ್ತಿ ಇದ್ದರೆ 10 ml ಇಷ್ಟು ಡೈಲಿ ನೈಟು ಕೊಡ್ತಾ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಕೀಪ್ ಸಪೋರ್ಟ್.